ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪೆಟ್ರೋಲ್ ಡೀಸೆಲ್ ತೈಲ ಬೆಲೆ ಏರಿಕೆ ನೀತಿಯ ವಿರುದ್ಧ ಬಿಜೆಪಿ ಮಂಗಳೂರು ಮಂಡಲದ ವತಿಯಿಂದ ತೊಕ್ಕೊಟ್ಟು ಜಂಕ್ಷನ್ ಫ್ಲೈಓವರ್ ನಡಿ ರಸ್ತೆ ತಡೆ ನಡೆಸಲಾಗಿತ್ತು. ಸಭೆಯಲ್ಲಿ ಬಿಜೆಪಿ ಮುಖಂಡರುಗಳಾದ ಮಾಜಿ ಶಾಸಕ ಜಯರಾಮ ಶೆಟ್ಟಿ, ಸಂತೋಷ್ ರೈ ಬೋಳಿಯಾರ್, ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ದಿನೇಶ್ ಅಮ್ಟೂರು, ಮಹೇಶ್ ಜೋಗಿ, ಮಂಡಲ ಪ್ರಭಾರ ಅಧ್ಯಕ್ಷ ಹೇಮಂತ್ ಶೆಟ್ಟಿ ದೇರಳಕಟ್ಟೆ, ಧನಲಕ್ಷ್ಮಿ ಗಟ್ಟಿ ಸೇರಿದಂತೆ ಮಂಗಳೂರು ಮಂಡಲದ ಮುಖಂಡರು ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಯ ವಿರುದ್ಧ ಖಂಡನಾ ಭಾಷಣ ಮಾಡಿದ್ರು. ರಸ್ತೆ ತಡೆ ಬೆಲೆ ಏರಿಕೆಯ ವಿರುದ್ಧ ನಾವಿವತ್ತು ರಾಜ್ಯವ್ಯಾಪಿಯಾಗಿ ಒಂದು ಸಾಂಕೇತಿಕವಾದ ರೀತಿಯ ಪ್ರತಿಭಟನೆಯನ್ನು ಕೈಗೊಳ್ಳಬೇಕಂತಹ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಇವತ್ತು ಮಂಡಲದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ಮಂಡಲದಲ್ಲಿ ಈ ರೀತಿಯ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಈ ರೀತಿಯ ಪ್ರತಿಭಟನೆಗಳನ್ನು ಮಾಡಬೇಕು ಅಂತ ಆಗತಕ್ಕಂಥ ವ್ಯವಸ್ಥೆಯನ್ನು ತಂದಿದ್ದಂತ ಸರ್ಕಾರ ಯಾವುದು ಅಂತ ಹೇಳಿದರೆ ರಾಜ್ಯದಲ್ಲಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಇವತ್ತು ರಾಜ್ಯದ ಎಲ್ಲ ಜನರ ಹಿತವನ್ನು ಕಾಪಾಡಬೇಕಾಗಿ ಇರತಕ್ಕಂಥ ಸರ್ಕಾರ ಇವತ್ತು ಜನರ ಹಿತವನ್ನು ಕಾಪಾಡ್ತಾ ಇಲ್ಲ. ಗ್ಯಾರಂಟಿ ಅಂತ ನಮ್ಮ ಜನರ ಮನಸ್ಸಿಗೆ ತುರುಕಿ ಅವರ ಕಡೆಯಿಂದ ಅಧಿಕಾರಕ್ಕೆ ಬಂದಿರತಕ್ಕಂಥ ಸರ್ಕಾರ ಇವತ್ತು ಜನರ ಹಿತವನ್ನು ಕಾಪಾಡ್ತಾ ಇಲ್ಲ. ಜನರಿಗೆ ಬೆಲೆ ಏರಿಕೆ ಎನ್ನತಕ್ಕಂಥ ಎನ್ನತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಏಕಮಟ್ಟ ರಾಜ್ಯ ಸರ್ಕಾರ ತೈಲ ಬೆಲೆ ಕಮ್ಮಿ ಮಾಡಿದ ಬೇರೆ ರೀತಿಯಲ್ಲಿ ನಿತ್ಯ ನಿರಂತರವಾದ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳ ಅಲ್ಲಿ ಗಲ್ಲಿಲ್ಲ ಬೇರೆ ರೀತಿಯಲ್ಲಿ ಹೋರಾಟ ಮಾಡಿದೆ. ಈ ಹೋರಾಟ ಏನು ಮುಗಿಯುವಂತೆ ಎಲ್ಲ ಕನಕಟ್ಟು ತೋರಿಸಿ ಒಂದು ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ತೋರುವುದಿಲ್ಲ. ರೇಟ್ ಕಮ್ಮಿ ಆಗುವುದು ಬಿಜೆಪಿ ಹೋರಾಟ ಮಾಡಬೇಕಂದ್ರೆ ಹೋರಾಟವು ಅಟನೆಲ್ಲ ಸಹಕಾರ ಬಂದ ಪಾಪದಾಯ 500 ರೂಪಾಯಿಗೆ ಬಿಲ್ಕುಳ ಇಲ್ಲ. ದಿನಕ್ಕೂ 2 ಲೀಟರ್ ಪೆಟ್ರೋಲ್ ಬಂದ 7 ರೂಪಾಯಿ ಕಮ್ಮಿ ಆಗುವುದು. 7 ರೂಪಾಯಿದಾಗ ಒಂದು ತಿಂಗಳಿಗೆ 210 ರೂಪಾಯಿ ಕಮ್ಮಿ ಆಗುವುದು. ಅಂಚಾದ ಪ್ರತಿಯೊಬ್ಬರ ಮನಸ್ಸುಗಳನ್ನು ವಿರೋಧವನ್ನು ಕಾಂಗ್ರೆಸ್ ಸರ್ಕಾರ ಮಂತ್ರಿನ ಈ ಅನ್ಯಾಯದ ವಿರುದ್ಧ ಇಡೀ ರಾಜ್ಯದ ಜನರ ಜಾತಿ ಮತ ಭೇದ ಬಿಟ್ಟು ಶ್ರೀಮಂತ ಬರದ ನಂತರ ಬಿಟ್ಟು ನಾವು ಮಾತ್ರ ಹೋರಾಟ ಮಾಡಿಕೊಂಡು ಬಂದ ಮನಸ್ಸು ಐಕ್ಯಗಳ ಬಿಜೆಪಿಯಾಗ ಸಂಪೂರ್ಣವಾದ ತುಂಬಬಹುದು. ರಾಜ್ಯದ ಅಧ್ಯಕ್ಷರಿಗೆ ಹೆಚ್ಚಿನ ಆದೇಶ ಬಂದಿದೆ, ಜಿಲ್ಲಾಧ್ಯಕ್ಷರಿಗೆ ಹೆಚ್ಚಿನ ನೇತೃತ್ವ ಬಂದಿದೆ. ಬಳಿಕ ಸೇರಿದ್ದ ಬಿಜೆಪಿ ಕಾರ್ಯಕರ್ತರು ಸಾಂಕೇತಿಕವಾಗಿ ರಾಷ್ಟ್ರೀಯ ಹೆದ್ದಾರಿ ತಡೆಯಲು ಮುಂದಾದಾಗ ಸ್ಥಳದಲ್ಲಿ ಬಂದೋಬಸ್ತ್ನಲ್ಲಿದ್ದ ಇನ್ಸ್ಪೆಕ್ಟರ್ ಬಾಲಕೃಷ್ಣ ಅವರು ತಡೆ ಹಿಡಿದ ಘಟನೆಯೂ ನಡೆಯಿತು. ಆರಿಫ್ ಕಲ್ಕಟ್ಟ, V4 ನ್ಯೂಸ್, ಉಳ್ಳಾಲ.